Hi viewers, ellarigu namaskara. Welcome to my channel Anju Swayam Computer Education. Ivattin video dalli page maker alli type menu alli iruvanta options font, size, leading, kerning, export tracking, horizontal scale ee options na use maadkondu yav reethi naavu text na format maadabodu annodanna teliskodtini. Neevinnu enadru nan channel la subscribe maadkondilla andre eegle channel la subscribe maadkondu pakkadalle iruvanta bell icon na touch maadi all anna option na select maadadre nan haakuvanta pratiyondu video du notification nimge nan video haakid takshana nimge sigutte. नानीग पेज मेकर पब्लिकेशन ओपन माड़कोंडु स्वल्प टेक्स्ट कन्नड़ टेक्स्ट नानु टाइप माड़िदीनी. सो कन्नड़ आदरू आगबहुदु इंग्लिश आदरू आगबहुदु. सो याव टेक्स्ट गादरू सरी नीवु इल्ली टाइप मेनू इदेयल्वा ई टाइप मेनूलिरुवंत आप्शन्स ना नीवु अप्ले माड़बहुदु. अंदरे टोटली टेक्स्ट गे अप्ले माड़ुवंत आप्शन्स एल्ला कूड नमगे टाइप मेनूअल्ली इरुत्ते. सो ईग ओंदोंदु आप्शन ने नावु अप्ले माड्ता बरोण. सो याव याव आप्शन हेगे हेगे वर्क आगुत्ते अंत नोडोण. ओके सो फस्ट ना टेक्स्ट के ऑप्शन्स अप्लाई टेक्स्ट सेलेक्ट. सो यहा टेक्स्ट के ना अप्लाई आ टेक्स्ट सेलेक्ट. सो टेक्स्ट हेगे सेलेक्ट गोतिदियल्वा. सो टूल्स इदियल्वा इल्ली लेफ्ट साइड. सो ई टूल्स अल्ली टेक्स्ट टूल सेलेक्ट माड्कोळ्ळि. सो कर्सर निमगे ई रीति बरुत्ते. सो टेक्स्ट टूल सेलेक्ट माड्कोंडु नीवु यहा टेक्स्ट के अप्लाई माड्बेकु आ टेक्स्ट ना ई रीति सेलेक्ट माड्कोळ्ळि. ओके सो सेलेक्ट आदमेले टाइप मेनुगे होगी फस्ट वन फॉन्ट. सो अंदरे फॉन्ट स्टाइल चेंज माड़ोदु. सो निमगे याव तर फॉन्ट स्टाइल बेको आ तर फॉन्ट स्टाइल नीवु चेंज माड्कोबहुदु. सो इदु कन्नड टेक्स्ट आगिरोद्रिंद सो नावु नुडिवर्गू होगबेकागुत्ते. मोर अंत इदेयल्वा. सो मोर मेले क्लिक माड़ोद्रे सो निमगे इन्नू आप्शन्स बरुत्ते इदरल्ली. ओके सो इदरल्ली मत्ते मोर क्लिक माड़ी सो इन्नू आप्शन्स बरुत्ते मत्ते मोर. सो ई रीति निमगे एष्टु बेको अष्टु एल्ला वंदु निमगे सिगुत्ते. ओके सो इल्ली इदे नोडि नुडि अक्षर. सो नुडि फॉन्ट स्टाइल्स एल्ला कूड इदरल्ली इदे. सो निमगे याव तर याव वंदु फॉन्ट स्टाइल बेको आ फॉन्ट स्टाइल ना नीवु सेलेक्ट माड्बहुदु. सो नानीग नुडि अक्षर 10 अंत कोड्तीनि. ओके सो नोडि फॉन्ट स्टाइल चेंज आगिदे. ओके सो निमगे इंग्लिश अंदरे डायरेक्ट आगि सिगुत्ते निमगे. सो टाइप गे होगिबिट्टु फॉन्ट गे होद्रे सो इदेल्ल कूड निमगे इंग्लिश फॉन्ट स्टाइल्स. इन्नु निमगे जास्ति बेकु अंद्रे ई मोर मेले क्लिक माड्रे सो पक्कदल्लि इन्नोंदिष्टु बरुत्ते. सो मत्ते इदर मेले क्लिक माड्रे इन्नोंदिष्टु बरुत्ते. अंद्रे इदु आल्फाबेटिकल आर्डर आगि निमगे तोरिस्ता इदे नोडि. इल्लि मोर मेले क्लिक माड्तीनल्ल सो फस्ट ए आल्फाबेटिक्स दु ए बी एल्ल ई लाइन अल्लि बंदिदे. सो मत्ते मोर मेले क्लिक माड्रे बी सी एल्ल अंद्रे कंटिन्यूएशन सिगुत्ते निमगे. सो मत्ते सी डी बंदिदे. सो मत्ते एफ जी एल्ल बंदिदे. ओके सो मत्ते मोर मेले क्लिक माड़ी सो जे के एल मत्ते मोर मेले क्लिक माड़ी सो निम्गे एम बंदिदे एल एम एल्ल. सो मत्ते ई मोर मेले क्लिक माड़िद्रे निम्गे एन अन्नोदु ई कड़े बंदिदे. सो नावु इवाग कन्नड टाइप माड़ी कन्नड टेक्स्ट गे फॉन्ट चेंज माड्तिरोद्रिंद सो नावु एन वर्गू होगबेकागुत्ते. सो इल्ली नुडि अक्षर निम्गे याव नुडि अक्षर बेको आ नुडि अक्षरान नीवु सेलेक्ट माड्कोबहुदु. ओके सो नुडि अक्षर 14 कोड्तीनि. गोत्तायतल्वा सो याव रीति फॉन्ट स्टाइल चेंज माडोदु टाइप मेनू मुखांतर. ओके टाइप मेनूअल इरुवंत फॉन्ट आप्शन मुखांतर याव रीति चेंज माडोदु अंत. सो नेक्स्ट साइज. सो नीवु एने चेंज माडबेकंद्रु कूड फस्ट नीवु एनु माडबेकु टेक्स्ट अन्न सेलेक्ट माडिरबेकु. सो टेक्स्ट अन्न सेलेक्ट माड्कोळ्ळि. सो टाइप मेनूगे होगिबिट्टु साइज निमगे एष्टु साइज बेको अष्टु साइज अन्न कोडि. इल्लिरो साइज बिट्टु निमगे इन्नु बेरे साइजस् बेको अंत हेळिद्रे अदर्स अंत कोट्रे. सो निमगे एष्टु पॉइंट्स बेको अष्टु पॉइंट्स ना नीवु इल्ली टाइप माड्बहुदु. सो ईग नंदु टेक्स्ट एष्टु इदे 14 पॉइंट्स इदे. सो निमगे एष्टु बेको अष्टु पॉइंट्स अन्न कोड्बहुदु. नानु 20 पॉइंट्स अंत कोट्टु ओके अंत माड्तीनि. नोडि 20 पॉइंट्स आयितु. ओके सो ई रीति नावु साइज अन्नु कूड चेंज माड्बहुदु. सो नेक्स्ट ಇನ್ನೊಂದು ಆಪ್ಷನ್ ನೋಡೋಣ. ಸೋ ಲೀಡಿಂಗ್ ಅಂತ ಇದೆ. ಸೋ ಲೀಡಿಂಗ್ ಅಂತ ಹೇಳಿದ್ರೆ ಸೋ ಲೈನ್ ಗೆ ಮತ್ತೆ ಲೈನ್ ಗೆ ಇರುವಂತ ಸ್ಪೇಸ್ ನಮಗೆ ಎಷ್ಟು ಬೇಕೋ ಅಷ್ಟು ಇನ್ಕ್ರೀಸ್ ಮಾಡಬಹುದು ಡಿಕ್ರೀಸ್ ಮಾಡಬಹುದು. ಓಕೆ ಸೋ ನಾನು ಈಗ ಬೇರೆ ಟೆಕ್ಸ್ಟ್ ಅನ್ನು ಸೆಲೆಕ್ಟ್ ಮಾಡ್ತೀನಿ. ಓಕೆ ಸೋ ಈ ಒಂದು ಪ್ಯಾರಾಗ್ರಾಫ್ ಟೆಕ್ಸ್ಟ್ ಅನ್ನು ಸೆಲೆಕ್ಟ್ ಮಾಡ್ತೀನಿ. ಸೋ ಸೆಲೆಕ್ಟ್ ಮಾಡಿಬಿಟ್ಟು ನೋಡಿ ಇಲ್ಲಿ ಟೈಪ್ ಮೆನು ಅಲ್ಲಿ ಲೀಡಿಂಗ್ ಹೋಗಿ. सो इदरली आटो इदे इवागा. सो नानोंदु 28 कोड्तीनि नोडि ओंदु लाइन गे लाइन गे स्पेस जास्ति आयितल्वा. सो अदे रीति कम्मी माड्बेकु अंत हेळिद्रे सो कम्मी सेलेक्ट माडि अष्टे. लीडिंग
सो लीडिंग सो हीग 14 कोड्तीनि सो कमी आयितु सो ई रीति लाइन गे इरुवंत स्पेस अन्नु इंक्रीज अथवा डिक्रीज माडबेकु अंत हेळिद्रे सो निमगे ई लीडिंग अन्नो आप्शन निमगे यूज आगुत्ते ओके इल्लिरुवंत ओंदु पॉइंट्स बिट्बिट्टु इन्नु नीवु बेरे तर एडिट माडबेकु अंद्रे अदर्स गे होग्बिट्टु निमगे एष्टु पॉइंट्स बेको अष्टु पॉइंट्स अन्नु नीवु लीडिंग अल्लि कोड्बहुदु ईग 14 पॉइंट्स इदेयल्वा सो नानु एनु माड्तीनि ईग 8 पॉइंट्स अंत कोड्तीनि सो इन्नु तुंबा कमी आगिबिडुत्ते स्पेस ಈ ರೀತಿ ನೋಡಿ ಸರಿಯಾಗಿ ಕಾಣಿಸ್ತಾನೆ ಇಲ್ಲ ಓಕೆ ತುಂಬ ಕಮ್ಮಿ ಆಗುತ್ತೆ ಸ್ಪೇಸ್ ಸೊ ಟೈಪ್ ಮೆನು ಲೀಡಿಂಗ್ ಅದರ್ಸ್ಗೆ ಹೋಗಿ ಸೊ ಇಲ್ಲಿ ನಾನೀಗ ಒಂದು 16 ಪಾಯಿಂಟ್ಸ್ ಕೊಡ್ತೀನಿ 16 ಪಾಯಿಂಟ್ಸ್ ಓಕೆ ಸೊ ಇವಾಗ ಓಕೆ ನೀಟಾಗಿ ಕಾಣಿಸ್ತಿದೆ ಸೊ ನಮಗೆ ಎಷ್ಟು ಪಾಯಿಂಟ್ಸ್ ಬೇಕು ಅಷ್ಟು ಪಾಯಿಂಟ್ ಸ್ಪೇಸ್ನ ನಾವಿಲ್ಲಿ ಕೊಡ್ಬೋದು ಸೊ ಇದು ಲೀಡಿಂಗ್ ಆಪ್ಷನ್ ಸೊ ನೆಕ್ಸ್ಟ್ ಟೈಪ್ ಸ್ಟೈಲ್ ಅಂತ ಇದೆ ಸೊ ನಿಮಗೆ ಬೋಲ್ಡ್ ಬೇಕು ಟೆಕ್ಸ್ಟ್ ಅಂದರೆ ಬೋಲ್ಡಿಗೆ ಕೊಡ್ಬೋದು ಇಟಾಲಿಕ್ ಬೇಕಂದರೆ ಇಟಾಲಿಕ್ ಅಂಡರ್ಲೈನ್ ಅದೆಲ್ಲ ಇಲ್ಲ ನಾರ್ಮಲ್ ಆಗಿರಬೇಕು ಅಂದರೆ ನಾರ್ಮಲ್ ಇದೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿರೋದೇನೆ ಸೊ ಬೋಲ್ಡ್ ಅಂದರೆ ಬೋಲ್ಡ್ ಆಗುತ್ತೆ ಸೊ ಇದಕ್ಕೆ ಶಾರ್ಟ್ಕಟ್ಗೆ ಕಂಟ್ರೋಲ್ ಶಿಫ್ಟ್ ಬಿ ಸೊ ಇಟಾಲಿಕ್ ಅಂದರೆ ಅಂದರೆ ಕ್ರಾಸ್ ಆಗಿ ಬರುತ್ತೆ ಲೆಟರ್ಸು ಶಾರ್ಟ್ಕಟ್ ಏನು ಕಂಟ್ರೋಲ್ ಶಿಫ್ಟ್ ಐ ಸೊ ಮತ್ತೆ ನೋಡಿ ಇವಾಗ ಇಟಾಲಿ ಕಪ್ಲೆ ಆಗಿದೆಯಲ್ವಾ ಇನ್ನೊಂದ್ಸಲ ಅದನ್ನು ಕ್ಯಾನ್ಸಲ್ ಮಾಡಬೇಕಂದ್ರೆ ಕಂಟ್ರೋಲ್ ಶಿಫ್ಟ್ ಐನ ಪ್ರೆಸ್ ಮಾಡಿ ಕ್ಯಾನ್ಸಲ್ ಆಗುತ್ತೆ ಸೊ ಅದೇ ರೀತಿ ಬೋಲ್ಡ್ ಕ್ಯಾನ್ಸಲ್ ಮಾಡಬೇಕಂದ್ರೆ ಕಂಟ್ರೋಲ್ ಶಿಫ್ಟ್ ಬಿ ಪ್ರೆಸ್ ಮಾಡಿದ್ರೆ ಬೋಲ್ಡ್ ಕ್ಯಾನ್ಸಲ್ ಆಗುತ್ತೆ ಓಕೆ ಸೊ ಅದೇ ರೀತಿ ಅಂಡರ್ಲೈನ್ ಮಾಡಬೇಕಂದ್ರೆ ನೋಡಿ ಅಂಡರ್ಲೈನ್ ಬಂದಿದೆ ಇದಕ್ಕೆ ಶಾರ್ಟ್ಕಟ್ಗೆ ಕಂಟ್ರೋಲ್ ಶಿಫ್ಟ್ ಯು ಸೊ ಸ್ಟ್ರೈಕ್ ಥ್ರೋ ಮಾಡಬೇಕಂದ್ರೆ ಯಾವುದಾದ್ರೂ ಒಂದು ವರ್ಡನ್ನು ಸಿಂಗಲ್ ವರ್ಡ್ ಅಥವಾ ಯಾವುದಾದ್ರೂ ಒಂದು ಸೆಂಟೆನ್ಸ್ನ ನೀವು ಸ್ಟ್ರೈಕ್ ಮಾಡಬೇಕು ಅಂತ ಹೇಳಿದ್ರೆ ಸೊ ಇಲ್ಲಿ ಕಂಟ್ರೋಲ್ ಶಿಫ್ಟ್ ಸ್ಲ್ಯಾಶ್ ಇದೆ ಅಥವಾ ಟೈಪ್ ಮೆನುಗೆ ಹೋಗಿಬಿಟ್ಟು ಸೊ ಟೈಪ್ ಸ್ಟೈಲಲ್ಲಿ ಸ್ಟ್ರೈಕ್ ಥ್ರೋನ ಸೆಲೆಕ್ಟ್ ಮಾಡಿ ನೋಡಿ ಆ ಒಂದು ವರ್ಡ್ ನಿಮಗೆ ಸ್ಕ್ರ್ಯಾಚ್ ಆಗುತ್ತೆ ಓಕೆ ಸ್ಟ್ರೈಕ್ ಆಗುತ್ತೆ ಅದಕ್ಕೆ ಸೊ ಇದನ್ನು ಮತ್ತೆ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದ್ರೆ ಸೇಮ್ ವರ್ಡನ್ನು ಸೆಲೆಕ್ಟ್ ಮಾಡಿಬಿಟ್ಟು ಸೊ ಟೈಪ್ ಮೆನುಗೆ ಹೋಗಿಬಿಟ್ಟು ಟೈಪ್ ಸ್ಟೈಲಲ್ಲಿ ಸೊ ಸ್ಟ್ರೈಕ್ ಥ್ರೋನ ತೆಗೆದುಬಿಡಿ ಇವಾಗ ಅದು ನಾರ್ಮಲ್ ಆಯಿತು ಸೊ ಈಗ ಮತ್ತೆ ಇದನ್ನು ಸೆಲೆಕ್ಟ್ ಮಾಡಿ ಸೊ ಕಂಟ್ರೋಲ್ ಶಿಫ್ಟು ಅಂದರೆ ಶಾರ್ಟ್ಕಟ್ ಮುಖಾಂತರ ಟ್ರೈ ಮಾಡಿ ಕಂಟ್ರೋಲ್ ಶಿಫ್ಟು ಫ್ರಂಟ್ ಸ್ಲ್ಯಾಶ್ ಮಾಡಿ ಓಕೆ ಸೊ ನೋಡಿ ಸ್ಟ್ರೈಕ್ ಥ್ರೋ ಅನ್ನೋದು ಅಪ್ಲೈ ಆಯಿತು ಮತ್ತೆ ಅದನ್ನು ಕ್ಯಾನ್ಸಲ್ ಮಾಡಬೇಕಂದ್ರೆ ಕಂಟ್ರೋಲ್ ಶಿಫ್ಟ್ ಫ್ರಂಟ್ ಸ್ಲ್ಯಾಶ್ ಮಾಡಿ ಓಕೆ ಸೊ ಈ ರೀತಿ ನಾವು ಯಾವ ಟೆಕ್ಸ್ಟನ್ನ ಸ್ಟ್ರೈಕ್ ಮಾಡಬೇಕು ಆ ಟೆಕ್ಸ್ಟನ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ಕಂಟ್ರೋಲ್ ಶಿಫ್ಟ್ ಫ್ರಂಟ್ ಸ್ಲ್ಯಾಶ್ ಮುಖಾಂತರ ಸ್ಟ್ರೈಕ್ ಮಾಡ್ಬೋದು ಸೊ ನೆಕ್ಸ್ಟ್ ರಿವರ್ಸ್ ಆಪ್ಷನ್ ಇದೆ ಸೊ ರಿವರ್ಸ್ ಆಪ್ಷನ್ ಮಾಡಿದ್ರೆ ನೋಡಿ ಏನಾಗುತ್ತೆ ಅಂತ ಸೊ ಇಲ್ಲಿ ಟೆಕ್ಸ್ಟ್ ಇತ್ತಲ್ವಾ ಟೆಕ್ಸ್ಟ್ ಕಾಣಿಸ್ತಿಲ್ಲ ನಮಗೆ ಅಂದರೆ ಅದೇನಾಗುತ್ತೆ ಸೊ ರಿವರ್ಸ್ ಆಪ್ಷನ್ ಅಂತ ಹೇಳಿದ್ರೆ ಸೊ ಅದು ರಿವರ್ಸ್ ಆಗುತ್ತೆ ಅಂದರೆ ಅದು ಟೆಕ್ಸ್ಟ್ ಅಲ್ಲೇ ಇರುತ್ತೆ ನಮಗೆ ಅದು ವೈಟ್ಗೆ ಕನ್ವರ್ಟ್ ಆಗಿರುತ್ತೆ ಸೊ ಬ್ಲ್ಯಾಕ್ ಇರೋದು ವೈಟ್ಗೆ ಕನ್ವರ್ಟ್ ಆಗಿರುತ್ತೆ ಮತ್ತೆ ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ನಾರ್ಮಲ್ ಬರಬೇಕು ಅಂತ ಹೇಳಿದ್ರೆ ಸೇಮ್ ಆಪ್ಷನ್ನ ಸೆಲೆಕ್ಟ್ ಮಾಡಿ ಸೊ ಟೈಪ್ ಮೆನುಗೆ ಹೋಗಿಬಿಟ್ಟು ಟೈಪ್ ಸ್ಟೈಲಲ್ಲಿ ರಿವರ್ಸನ್ನು ಸೆಲೆಕ್ಟ್ ಅಥವಾ ಕಂಟ್ರೋಲ್ ಶಿಫ್ಟ್ ವಿಯನ್ನು ಪ್ರೆಸ್ ಮಾಡಿ ಓಕೆ ನೋಡಿ ಮತ್ತೆ ಬಂತು ಇದು ಸೊ ಈ ರೀತಿ ರಿವರ್ಸ್ ಆಪ್ಷನ್ ನಮಗೆ ಯೂಸ್ ಆಗುತ್ತೆ ಸೊ ನೆಕ್ಸ್ಟ್ ನೆಕ್ಸ್ಟ್ ಏನಿದೆ ಎಕ್ಸ್ಪರ್ಟ್ ಕರ್ನಿಂಗ್ ಅಂತ ಇದೆ ಸೊ ಎಕ್ಸ್ಪರ್ಟ್ ಕರ್ನಿಂಗ್ ಮೇಲೆ ಕ್ಲಿಕ್ ಮಾಡಿ ಸೊ ಈ ಕರ್ನಿಂಗ್ ಆಪ್ಷನ್ ಏನಪ್ಪ ಅಂತ ಹೇಳಿದ್ರೆ ಈ ಲೆಟರ್ಗೆ ಮಧ್ಯೆ ಇರುವಂಥ ಸ್ಪೇಸನ್ನು ನಾವು ಕರ್ನಿಂಗ್ ಅಂತ ಕರಿತೀವಿ ಲೀಡಿಂಗ್ ಅಂತ ಹೇಳಿದ್ರೆ ಒಂದು ಲೈನ್ಗೆ ಮತ್ತು ಇನ್ನೊಂದು ಲೈನ್ಗೆ ಸ್ಪೇಸ್ ಇರುತ್ತಲ್ವಾ ಅದನ್ನು ನಾವು ಲೀಡಿಂಗ್ ಅಂತ ಹೇಳ್ತೀವಿ ಸೊ ಅದನ್ನು ಲೀಡಿಂಗಲ್ಲಿ ನಾವು ಪಾಯಿಂಟ್ಸ್ನ ಇನ್ಕ್ರೀಸ್ ಮತ್ತು ಡಿಕ್ರೀಸ್ ಮಾಡೋದ್ರ ಮುಖಾಂತರ ನಾವೇನು ಮಾಡ್ಬೋದು ಲೈನ್ಗೆ ಮತ್ತು ಲೈನ್ಗೆ ಇರೋವಂಥ ಸ್ಪೇಸನ್ನ ನಾವು ಇನ್ಕ್ರೀಸ್ ಡಿಕ್ರೀಸ್ ಮಾಡ್ಬೋದು ಕರ್ನಿಂಗಲ್ಲಿ ಅಷ್ಟೇ ನೋಡಿ ಇಲ್ಲಿ ನಮಗೆ ಸ್ಲೈಡರ್ ಇದೆಯಲ್ವಾ ಈ ಸ್ಲೈಡರ್ನ ಇನ್ಕ್ರೀಸ್ ಡಿಕ್ರೀಸ್ ಮಾಡಿ ನೋಡಿ ನಿಮ್ಗೆ ಇಲ್ಲಿ ಪ್ರಿವ್ಯೂ ತೋರಿಸುತ್ತೆ ಲೆಟರ್ಗೆ ಮಧ್ಯೆ ಇರೋವಂಥ ಸ್ಪೇಸ್ ಅನ್ನೋದು ನಮಗೆ ಇನ್ಕ್ರೀಸ್ ಮತ್ತು ಡಿಕ್ರೀಸ್ ಆಗುತ್ತೆ ಓಕೆ ಸೊ ಈ ರೀತಿ ಸೊ ನಿಮಗೆ ಎಷ್ಟು ಪಾಯಿಂಟ್ಸ್ ಬೇಕೋ ಅಷ್ಟು ಪಾಯಿಂಟ್ಸ್ನ ನೀವು ಇನ್ಕ್ರೀಸ್ ಅಥವಾ ಡಿಕ್ರೀಸನ್ನು ಮಾಡಿಕೊಂಡು ಸೊ ಓಕೆ ಅಂತ ಕೊಟ್ಟರೆ ಸೊ ನಿಮಗೆ ಅಷ್ಟು ಸ್ಪೇಸ್ ನಿಮಗೆ ಅನ್ನೋದು ಬರುತ್ತೆ ಓಕೆ ಸೊ ಇದು ಕರ್ನಿಂಗ್ ಆಪ್ಷನ್ ಸೊ ನೀವು ಇದನ್ನು ಟ್ರೈ ಮಾಡಿ ನಾನು ಬೈ ಮಿಸ್ಟೇಕ್ ಕ್ಯಾನ್ಸಲ್ ಕ್ಲಿಕ್ ಮಾಡಿಬಿಟ್ಟೆ ನೀವು ಇದನ್ನು ಟ್ರೈ ಮಾಡಿ ಸೊ ನೆಕ್ಸ್ಟ್ ಬಂದುಬಿಟ್ಟು ಎಕ್ಸ್ಪರ್ಟ್ ಟ್ರ್ಯಾಕಿಂಗ್ ಅಂತ ಸೊ ಟ್ರ್ಯಾಕಿಂಗ್ ಅಂತ ಹೇಳಿದ್ರೆ ನೀವು ಇವಾಗ ಕರ್ನಿಂಗಲ್ಲಿ ಲೆಟರ್ಗೆ ಇರೋವಂಥ ಸ್ಪೇಸನ್ನು ಇನ್ಕ್ರೀಸ್ ಡಿಕ್ರೀಸ್ ಹೇಗೆ ಮಾಡಿದ್ರಿ ಅದೇ ರೀತಿ ಇಲ್ಲೂ ಕೂಡ ನೀವು
ಆ ಸ್ಪೇಸನ್ನು ನೀವು ಲೂಸ್ ಆಗಿ ಬೇಕಂದರೆ ಲೂಸ್ ಆಗಿ ಲೆಟರ್ಸ್ನ, ಇಲ್ಲ ನಿಮಗೆ ಟೈಟ್ ಆಗಿ ಬೇಕು ಅಂದರೆ ವಿತೌಟ್ ಸ್ಪೇಸ್ ಅಂದರೆ ಒಂದಕ್ಕೊಂದು ತುಂಬ ಹತ್ತಿರದಲ್ಲಿರಬೇಕು ಅಂದರೆ ಆ ಥರ ನೀವಿಲ್ಲಿ ಟ್ರ್ಯಾಕಿಂಗಲ್ಲಿ ಕೊಡ್ಬೋದು. ನೋಡಿ ಇಲ್ಲಿ ನಾನೀಗ ಟ್ರ್ಯಾಕಿಂಗ್ ಎಕ್ಸ್ಪರ್ಟ್ ಟ್ರ್ಯಾಕಿಂಗ್ಗೆ ಹೋಗ್ಬಿಟ್ಟು ವೆರಿ ಟೈಟ್ ಅಂತ ಕೊಡ್ತೀನಿ ನೋಡಿ. ಸೊ ಈ ಟೆಕ್ಸ್ಟ್ಗೂ ಈ ಟೆಕ್ಸ್ಟ್ಗೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಲ್ವ ನಿಮಗೆ? ಇದರಲ್ಲಿ ಇದು ಈ ಟೆಕ್ಸ್ಟ್ಗಿಂತ ಇದರಲ್ಲಿ ಅಕ್ಷರಗಳು ಸ್ವಲ್ಪ ಹತ್ತಿರತ್ರ ಇದೆ, ಅಂದರೆ ತುಂಬ ಟೈಟಾಗಿ ಇದೆ. ಓಕೆ, ಸೊ ಈ ರೀತಿ. ಇಲ್ಲ ನಿಮಗೆ ಲೂಸ್ ಆಗಿ ಬೇಕು ಅಂತ ಹೇಳಿದ್ರೆ ಲೂಸ್ ಆಗಿ ಕೊಡ್ಬೋದು. ನಾನು ಸೇಮ್ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಟೈಪ್ ಮೆನುಗೆ ಹೋಗ್ಬಿಟ್ಟು ಸೊ ಎಕ್ಸ್ಪರ್ಟ್ ಟ್ರ್ಯಾಕಿಂಗಲ್ಲಿ ವೆರಿ ಲೂಸ್ ಅಂತ ಕೊಡಿ ನೋಡಿ. ಇವಾಗ ಲೆಟರ್ಗೆ ಮತ್ತು ಲೆಟರ್ಗೆ ಇರುವಂಥ ಸ್ಪೇಸ್ ಇದಕ್ಕಿಂತ ನಾರ್ಮಲ್ಗಿಂತ ಸ್ವಲ್ಪ ಜಾಸ್ತಿ ಆಗಿದೆಯಲ್ವಾ? ಸೊ ಈ ರೀತಿ ನಮ್ಗೆ ಹೆಂಗೆ ಬೇಕೋ ಹಾಗೆ ನಾವು ಟೆಕ್ಸ್ಟನ್ನು ನಾವು ಫಾರ್ಮ್ಯಾಟ್ ಮಾಡ್ಕೋಬೋದು. ಓಕೆ, ಸೊ ಟೈಪ್ ಮೆನು ಎಕ್ಸ್ಪರ್ಟ್ ಟ್ರ್ಯಾಕಿಂಗ್ ಎಡಿಟ್ ಟ್ರ್ಯಾಕ್ಸ್ ಅಂತ ಹೇಳಿದ್ರೆ ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಟ್ರ್ಯಾಕಿಂಗ್ನ ನೀವಿಲ್ಲಿ ಸೆಟ್ ಮಾಡ್ಕೋಬೋದು. ಓಕೆ, ಸೆಟ್ ಮಾಡಿಕೊಂಡ್ರೆ ಸೊ ನಿಮಗೆ ಹೆಂಗೆ ಬೇಕೋ ಹಾಗೆ ನಿಮಗೆ ಬರುತ್ತೆ. ಸೊ ಇದು ಎಕ್ಸ್ಪರ್ಟ್ ಟ್ರ್ಯಾಕಿಂಗ್. ಸೊ ನೆಕ್ಸ್ಟ್ ಆಪ್ಷನ್ ಬಂದು ಹಾರಿಜಾಂಟಲ್ ಸ್ಕೇಲ್. ಹಾರಿಜಾಂಟಲ್ ಸ್ಕೇಲ್ ಅಂತ ಹೇಳಿದ್ರೆ ಸೊ ನಿಮಗೆ ಲೆಟರ್ ವಿಡ್ತ್ ಇದೆಯಲ್ವಾ, ಇದು ಸ್ಪೇಸಿಂಗ್ ಅಲ್ಲ, ಲೆಟರ್ ವಿಡ್ತ್. ಸೊ ನಾರ್ಮಲ್ ವಿಡ್ತ್ಗಿಂತ ಲೆಟರ್ ವಿಡ್ತ್ ಜಾಸ್ತಿ ಆಗುತ್ತೆ, ಅಂದರೆ ಲೆಟರ್ ಇನ್ನೂ ಜಾಸ್ತಿ ಅಗಲ ಆಗುತ್ತೆ. ಓಕೆ, ಸೊ ಇದು ಹಾರಿಜಾಂಟಲ್ ಸ್ಕೇಲು. ಈಗ ನಾರ್ಮಲಲ್ಲಿದೆ ಹಾರಿಜಾಂಟಲ್ ಸ್ಕೇಲ್, ಇವಾಗ ನಾರ್ಮಲಲ್ಲಿದೆ. ಸೊ ನಾನು ನಿಮಗೆ ಈಗ 130% ಅಂತ ಕೊಡ್ತೀನಿ ನೋಡಿ. ಈ ಲೆಟರ್ಸ್ಗೆ ಈ ಲೆಟರ್ಸ್ಗೆ ನೀವು ಕಂಪೇರ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ ನಿಮಗೆ. ಸೊ ಇಲ್ಲಿ ಗ ಅನ್ನೋದು ನೋಡಿ, ಇಲ್ಲಿ ಗಾಲ್ವಾನ್ ಅನ್ನೋದು ನೋಡಿ ಎಷ್ಟು ಸ್ಪೇಸ್ ತಗೊಂಡಿದೆ, ಇದು ಎಷ್ಟು ಸ್ಪೇಸ್ ತಗೊಂಡಿದೆ ಅಂತ, ಅಂದರೆ ಲೆಟರ್ ಅನ್ನೋದು ಅಗಲ ಆಗಿದೆ. ಸೊ ಲೆಟರ್ ವಿಡ್ತ್ ಜಾಸ್ತಿ ಆಗಿದೆ. ಓಕೆ, ಸೊ ಇದು ಹಾರಿಜಾಂಟಲ್ ಸ್ಕೇಲ್. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಲೆಟರ್ ವಿಡ್ತನ್ನು ತೊಗೋಬೋದು. ಇಲ್ಲ ನೀವು ಲೆಟರ್ ವಿಡ್ತ್ ಕಮ್ಮಿ ಮಾಡಬೇಕಂದ್ರೆ ನೋಡಿ, ನಾನು ಸೇಮ್ ಟೆಕ್ಸ್ಟನ್ನು ಸೆಲೆಕ್ಟ್ ಮಾಡಿದ್ದೀನಿ ಟೈಪ್ ಮೆನುಗೆ ಹೋಗ್ಬಿಟ್ಟು. ಸೊ ಇಲ್ಲಿ ಹಾರಿಜಾಂಟಲ್ ಸ್ಕೇಲಲ್ಲಿ ನಾನು ಇವಾಗ 70% ಕೊಡ್ತೀನಿ ನೋಡಿ. ತುಂಬ ಕಮ್ಮಿ ಆಗಿದೆ, ಅಂದರೆ ಲೆಟರ್ ವಿಡ್ತ್ ತುಂಬ ಕಮ್ಮಿ ಆಗಿದೆ. ಅದು ನಿಮಗೆ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ, ಗಾಲ್ವಾನ್ ಅನ್ನೋದು ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಕೊಡ್ಬೋದು. ಸೊ ಟೈಪ್ ಮೆನು ಹಾರಿಜಾಂಟಲ್ ಸ್ಕೇಲ್ ಅದರ್ ಅಂತ ಹೋದರೆ ನಿಮ್ಗೆ ಎಷ್ಟು ಪರ್ಸೆಂಟ್ ಅಲ್ಲಿ ಇಲ್ಲದೆ ಇರೋವಂಥ ಪರ್ಸೆಂಟನ್ನು ಕೂಡ ನೀವಿಲ್ಲಿ ಕೊಡ್ಬೋದು. ಸೊ ನನಗೆ ಇಲ್ಲಿ ಏನು ಮಾಡ್ತೀನಿ, 85% ಅಂತ ಕೊಡ್ತೀನಿ. ಓಕೆ ಮಾಡಿ ನೋಡಿ, 85% ಬಂತು. ಓಕೆ, ಸೊ ಇದಿಷ್ಟು ಇವತ್ತಿನ ಕ್ಲಾಸು. ಸೊ ಮುಂದಿನ ಕ್ಲಾಸಲ್ಲಿ ನಾನು ನಿಮಗೆ ಕ್ಯಾರೆಕ್ಟರ್ ಸ್ಪೆಸಿಫಿಕೇಷನ್ನು, ಪ್ಯಾರಾಗ್ರಾಫ್ ಸ್ಪೆಸಿಫಿಕೇಷನ್ನು, ಐಫನ್ಸು, ಅಲೈನ್ಮೆಂಟು, ಸ್ಟೈಲ್ಸ್ ಬಗ್ಗೆ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಅದರ ನೆಕ್ಸ್ಟ್ ಕ್ಲಾಸಲ್ಲಿ ಇಂಡೆಂಟ್ಸ್ ಮತ್ತು ಟ್ಯಾಬ್ಸ್ ಅನ್ನು ಹೇಳ್ಕೊಡ್ತೀನಿ. ಓಕೆ, ಸೊ ಇವತ್ತಿನ ಕ್ಲಾಸ್ ಏನಾದರೂ ನಿಮಗೆ ಇಷ್ಟ ಆದರೆ ಮರೀದಿರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಏನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋವಂಥ ಬೆಲ್ ಐಕನ್ನು ಟಚ್ ಮಾಡಿದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ನು ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಸಿಗುತ್ತೆ. ಥ್ಯಾಂಕ್ ಯು.